ಫುಲ್ಲು ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಸ್ವಲ್ಪ ಜಾಸ್ತಿ ಹೈಟ್ ಹೋಗ್ಬಿಟ್ಟಿದೆ, ಟನ್ನೇಜ್ ಕೂಡ ಜಾಸ್ತಿ ಬರುತ್ತೆ. ಇಲ್ಲಿ ಕಟ್ ಮಾಡೋದೇ ಇರೋದು ಇವಾಗ ಹಿಂಸೆ, ಲೆಫ್ಟಿಗೆ ಟರ್ನ್ ಆಗಲ್ಲ ಗಾಡಿ. ಇವಾಗ ಇಲ್ಲಿಂದ ಗಾಡಿ ಹೊರಗೆ ತೆಗೆಯದೆ. ಸ್ವಲ್ಪ ಫ್ರಂಟ್ ಬಂಪರ್ ಕೂಡ ಅಲ್ಲಿ ಕೆಳಗೆ ಟಚ್ ಆಗ್ಬೋದು. ನೋಡಿ ಎಷ್ಟ್ರಾಗ ಮಿಸ್ ಆಗ್ತೈತೆ ನೋಡಿರಿ. ಟಚ್ ಆಗಲಿಲ್ಲ ಬರೋರು. ಅದೇನೋ ಸ್ವಲ್ಪ ಕ್ರ್ಯಾಕ್ ಆಯಿತು ಅಂದರೂ ಕೂಡ ಗಾಡಿ ಲೆಫ್ಟ್ ಸೈಡ್ಗೆ ದಬಾಕಣೋ ಚಾನ್ಸಸ್ ಭಾಳ ಇರ್ತದೆ. ಹಂಗಾಗಿ ಸ್ವಲ್ಪ ಅಲ್ಲಿ ಕಲ್ಲೆಲ್ಲ ಹಾಕ್ಸ್ಕೊಂಡು ಹುಷಾರಾಗಿ ಗಾಡಿ ಹೊರಗೆ ತೆಗಿತಾ ಇರೋದು. ಫೈನಲಾಗಿ ಸೇಫಾಗಿ ಹೊರಗೆ ಬಂದ್ವಿ ರೋಡ್ಗೆ. ಇಲ್ಲಿ ಟೋಲ್ ಹತ್ರ ಬಂದು ನಿಲ್ಲಿಸಿದ್ದೀವಿ. ನಮ್ಮ ಮಂಜಣ್ಣ ಸಿಕ್ತು. ಮಂಜಣ್ಣ ಏನು ಸಮಾಚಾರ? ಏನಿಲ್ಲ ಹೇಳ್ಬೇಕು. ನಮ್ದೇನೈತಣ್ಣ ನಡಿ. ಏನು ಹೊಡೆದಿರೋದು ಇದು? ಈ ಲಾರಿಗೆ ಹೋಗಿ ಇಲ್ಲಿಂದ ಬಂದು ಹೊಡೆದಿರೋದು ಅವರು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್. ವೆಲ್ಕಮ್ ಬ್ಯಾಕ್ ಟು ಏಟರ್ ಕ್ಲಾಕ್ಸ್. ನಾನೇ ಮಜೆ. ರಾತ್ರಿಯಲ್ಲಿ ಮಲಗಿದಾಗ 11 ಗಂಟೆ ಆಗಿತ್ತು. ಬೆಳಗ್ಗೆ ಇವಾಗ 6:30ಗೆ ಫೋನ್ ಮಾಡಿದ್ರು. ಎದ್ಬಿಟ್ಟು ಫ್ರೆಶ್ ಆಗೆಲ್ಲ ಬಂದಿದ್ದಾಯಿತು. ಬ್ರಷ್ ಮಾಡಿಕೊಂಡು ಫ್ರೆಶ್ ಎಲ್ಲ ಮಾಡ್ಕೊಂಡು ಬಂದಿದ್ದಾಯಿತು. ಹೊರಗಡೆ ಅಡ್ಡಾಡ್ಬೇಕಾದ್ರೆ ನಮಗೆ ಮನೆಯೆಲ್ಲ ಪೆಟ್ರೋಲ್ ಬಂಕ್ ಇಲ್ಲೇ ಬ್ಯಾಕ್ ಸೈಡ್ ಐತೆ, ನೀರೆಲ್ಲ ಅಲ್ಲಿ ಫ್ರೆಶ್ ಆಗಿ ಬಂದಿದ್ದಾಯಿತು. ಬರ್ರಿ ಇವಾಗ ಹೋಗೋಣ. ನಮ್ಮ ಕುಶಾಲಣ್ಣಂದು ಮಧ್ಯಾಹ್ನ ಮೇಲೆ ಮಾಡ್ತಾರಂತ ಲೋಡು. ಫಸ್ಟ್ ನಾನು ಮಾಡ್ತಾರಂತೆ. ನಾವು ಆಲ್ರೆಡಿ ಚೀಲ ಹಾಕಿದ್ದಾರೆ. ಹಂಗಾಗಿ ಬನ್ನಿ ಇವಾಗ ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಹೋಗ್ಬೇಕು. ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ನಾವು ಬಂದರೆ ಲೇಬರ್ಗಳು ಬರಲ್ಲ, ಲೇಬರ್ಗಳು ಬಂದಾಗ ನಾವು ಬರಲ್ಲ. 8 ಗಂಟೆ ಆಯಿತು. ಇನ್ನು ಲೋಡಿಂಗ್ ಶುರುನೇ ಮಾಡಿಲ್ಲ ಇವತ್ತು. ಏನೇನು ಕತೆ ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಒಂದೇ ಜಾಗದಲ್ಲಿ 270, ಒಂದು ಜಾಗದಲ್ಲಿ 75 ಇದು ಅಂದರೆ ಆಲ್ರೆಡಿ 60 ಚೀಲ ಗಾಡಿಗೆ ಹಾಕಿದ್ದೀವಿ. ಬಂದವ್ರು ಇವಾಗ ಬರ್ತಾವ್ರು. ಇನ್ನು ನಡ್ಕೊಂಡು ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಹೆಂಗೆ ಕತೆ ಅಂತ. ಗಾಡಿ ಲೋಡಿಂಗ್ನ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಕ್ರಾಸಿಂಗ್ ಮಾಡ್ತಾಯಿದ್ದಾರೆ ಟ್ಯಾಕ್ಟ್ರಿಂದ ಇದಕ್ಕೆ ಗಾಡಿಗೆ. ಹೆಚ್ಚು ಕಡಿಮೆ ಇಲ್ಲೊಂದು 150 ಚೀಲ ಇದಾವಂತೆ. ಇನ್ನೊಂದು ಜಾಗದ ಹತ್ರ ಒಂದು 150 ಚೀಲ 300 ಚೀಲ ಹಾಕೊಂಡು ಹೋಗ್ತಾ ಇರೋದು. ನೋಡೋಣ ಇನ್ನು ಎಷ್ಟೊತ್ತಿಗೆ ಲೋಡ್ ಆಗುತ್ತೆ. ಇನ್ನೊಂದು ಟ್ರಿಪ್ ಬರ್ತಾರೆ ಟ್ಯಾಕ್ಟ್ರಿ ಇಲ್ಲಿ. ಸದ್ಯಕ್ಕೆ ಇಷ್ಟು ಹೈಟ್ ಹಾಕ್ತವ್ರೆ. ನೋಡೋಣ, ಇನ್ನೂ ಹೈಟ್ ಆಗ್ಬೋದು, ಇನ್ನೂ ಕಮ್ಮಿನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಚೀಲದ ಮೇಲೆ ಡಿಪೆಂಡು. ಫುಲ್ಲು ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಸ್ವಲ್ಪ ಜಾಸ್ತಿ ಹೈಟ್ ಹೋಗ್ಬಿಟ್ಟಿದೆ, ಟನ್ನೇಜ್ ಕೂಡ ಜಾಸ್ತಿ ಬರುತ್ತೆ. ಇಲ್ಲಿ ಕಟ್ ಮಾಡೋದೇ ಇರೋದು ಇವಾಗ ಹಿಂಸೆ, ಲೆಫ್ಟಿಗೆ ಟರ್ನ್ ಆಗಲ್ಲ ಗಾಡಿ ಪಟ್ ಅಂತ ಒಂದೇ ಸಾರಿ. ಹಿಂದೆ ಮುಂದೆ 4 ಸಾರಿ ಆಡಿಸಿ ಕಟ್ ಮಾಡಬೇಕು. ಅದನ್ನು ನಿಮ್ಗೆ ತೋರಿಸ್ತೀವಿ ಹೆಂಗೆ ಕಟ್ ಮಾಡಬೇಕಿಲ್ಲ ಅಂತ. ಬರ್ರಿ ಈಗ ಇನ್ನೇನು ಹಗ್ಗ ಹಾಕ್ತವ್ರೆ, ಅವರೇ ಹಾಕ್ಕೊಡ್ತಾರೆಲ್ಲ. ನಾವೇನು ಮುಟ್ಟೋದು ಇಲ್ಲ. ಎಲ್ಲ ಈ ಲೇಬರ್ ಬಂದರೆ ನಮ್ಗೆ ಟೆನ್ಷನ್ ಇಲ್ಲ. ಎಲ್ಲ ಅವರೇ ಮುಗಿಸಿ ನಮಗೆ ಗಾಡಿಗೆ ಹಚ್ಚಿ ಕಳಿಸ್ತಾರೆ. ಎಲ್ಲ ಅವರೇ ಹಾಕ್ಬಿಡ್ತಾರೆ. ನಾವೇನು ಕೈ ಸ್ವಲ್ಪ ಕೂಡ ಗಲೀಜು ಮಾಡ್ಕೊಳಂಗಿಲ್ಲ. ಈ ಲೇಬರ್ ಬಂದರೆ, ಬೇರೆಯವ್ರು ಬಂದರೆ ಸ್ವಲ್ಪ ಕಷ್ಟ. ಇವಾಗ ಇಲ್ಲಿಂದ ಗಾಡಿ ಹೊರಗೆ ತೆಗೆಯದೆ. ಸ್ವಲ್ಪ ಫ್ರಂಟ್ ಬಂಪರ್ ಕೂಡ ಅಲ್ಲಿ ಕೆಳಗೆ ಟಚ್ ಆಗ್ಬೋದು. ನೋಡಿ ಎಷ್ಟ್ರಾಗ ಮಿಸ್ ಆಗ್ತೈತೆ ನೋಡಿರಿ. ಟಚ್ ಆಗಲಿಲ್ಲ. ಭಾರತ್ ಬೆಂಜಲ್ಲಿ ಅದೊಂದು ಸಮಸ್ಯೆ. ಫ್ರಂಟ್ ಬಂಪರ್ ಎಲ್ಲಿ ಟಚ್ ಆಗುತ್ತಂತ ಬೈದಿಂದನೇ ಗಾಡಿ ಓಡಿಸ್ಬೇಕು. ಸ್ವಲ್ಪ ಹೊರಗೆ ಬಂದರೆ ಮತ್ತೆ ಹಿಂಗೆ ಫುಲ್ಲು ರೈಟ್ ಕೇಳ್ಕೊಂಬಿಟ್ಟು ಮತ್ತೆ ಸ್ವಲ್ಪನೇ ಹಿಂದೆ ಬಿಟ್ಟು ಗಾಡಿ ತೆಗಿಬೇಕು. ನೋಡಿ, ಈ ಥರ ಲೋಡಿಂಗ್ ಪಾಯಿಂಟ್ಗಳ್ಗೆ ಹೋದಾಗ ಸ್ವಲ್ಪ ಭಾಳ ಹಿಂಸೆನೆ. ಗಾಡಿಗಳು ಕಟ್ಟಾಗ್ದಿದ್ದಾಗ ಹಿಂದೆ ಮುಂದೆ ಆಡಿಸಿ ಟೈರೆಲ್ಲ ಅಲ್ಲೇ ಸವಿತಾವೆ. ಫ್ರಂಟ್ನವು ಸ್ಟೇರಿಂಗ್ ಹೊಡೆದು ಏನೂ ಮಾಡೋಕ್ಕಾಗಲ್ಲ. ಹಳ್ಳಿಗಳ್ಗೆ ಹೋದ್ಮೇಲೆ ಲೋಡಿಂಗ್ ಒಳಗೆ ಬಿಡಲೇಬೇಕು. ಇಲ್ಲಿ ರೋಡಿಗೆ ಬಿಟ್ಟರೆ ನಮ್ಮ ಲೇಬರ್ಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಲೇಬರ್ ಅನ್ನೋಕ್ಕಿಂತ ನಮ್ಮ ಫ್ರೆಂಡ್ಗಳ ಥರ ಇರೋ ಕಾರಣದಿಂದ ಇಲ್ಲೆಲ್ಲರೂ ನಾವು ಜಾಸ್ತಿ ತಲೆ ಕೆಡಿಸ್ಕೊಳಲ್ಲ. ಹೊಡಿತೀವಿ ಒಳಗೆ. ಎಲ್ಲಿ ಗಾಡಿ ಹೊಡಿಯೋಕ್ಕಾಗುತ್ತೋ ಅಲ್ಲಿ ಹೊಡೆದು ಲೋಡ್ ಮಾಡಿಸ್ಕೊಂಡೆ ಹೋಗೋದು. ಲೇಬರ್ ಅನ್ನೋಕ್ಕಿಂತ ನಮಗೆ 4-5 ವರ್ಷದಿಂದ ಒಳ್ಳೆ ಫ್ರೆಂಡ್ಗಳು ಅಂತ ಹೇಳ್ಬೋದು. ಈರುಳ್ಳಿ ಸೀಸನ್ ಮುಗಿದ್ಮೇಲೆ ಕೂಡ ನಮಗೆ ಫೋನ್ ಮಾಡ್ತಾ ಇರ್ತಾರೆ. ನಾವು ಅವ್ರ ತಂಗ ಮಾತಾಡ್ತಾ ಇರ್ತೀವಿ. ನಾವು ಈ ಕಡೆ ಬಂದಾಗೆಲ್ಲ ಅವ್ರನ್ನ ಮೀಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. अरे अभी डाला था ना। अंदर भी चाहिए, अच्छा रास्ता भी चाहिए।
पुढच्या वेळेस ना डांबऱ्या करून घ्या रे. तिथे इथं कांदा ठेवणार तिथे डांबऱ्या करून घ्या भाऊ. ಇಲ್ಲಿ ಸಮಸ್ಯೆ ಏನಪ್ಪ ಅಂದರೆ ನಾವು ಲೆಫ್ಟ್ ಸೈಡ್ ಬ್ಯಾಕ್ ವೀಲ್ ಹತ್ರ ನೋಡ್ಬೋದು ನೀವು, ಅಲ್ಲೊಂಥರ ಗುಂಡಿ ಥರ ಐತಲ್ಲ, ಸ್ವಲ್ಪ ಗಾಡಿ ಮುಂದಕ್ಕೆ ಬಿಟ್ಟು ಆ ಪೈಪ್ ಏನೋ ಹೊಡೆದೋಗ್ಬಿಟ್ಟಿರ್ತು ಅಂದರೆ ಕೆಳಗಡೆ ನೀರಿಗೆ ಪೈಪ್ ಹಾಕೋರು ಅವರು. ಅದೇನೋ ಸ್ವಲ್ಪ ಕ್ರ್ಯಾಕ್ ಆಯಿತು ಅಂದರೂ ಕೂಡ ಗಾಡಿ ಲೆಫ್ಟ್ ಸೈಡ್ಗೆ ದಬಾಕಣೋ ಚಾನ್ಸಸ್ ಭಾಳ ಇರ್ತದೆ. ಹಂಗಾಗಿ ಸ್ವಲ್ಪ ಅಲ್ಲಿ ಕಲ್ಲೆಲ್ಲ ಹಾಕ್ಸ್ಕೊಂಡು ಹುಷಾರಾಗಿ ಗಾಡಿ ಹೊರಗೆ ತೆಗಿತಾ ಇರೋದು. ಫೈನಲಾಗಿ ಸೇಫಾಗಿ ಹೊರಗೆ ಬಂದ್ವಿ ರೋಡ್ಗೆ. ಇಲ್ಲಿಂದ ಇನ್ನೇನು ಆರಾಮಾಗಿ ಹೋಗ್ಬೋದು. ಇವತ್ತು ಡೇಟ್ ಬಂದು 15ನೇ ತಾರೀಕು, ನಮ್ದು 13ನೇ ತಾರೀಕು ಬರ್ತಡೇ ಇತ್ತು. ಹಂಗಾಗಿ ನಾವು 13ನೇ ತಾರೀಕಿಂದ ಈ ಕಡೆ ಬಂದಿಲ್ಲ. ನಮ್ಮ ರೋಹಿತ್ ಅಣ್ಣಂದು ನಿನ್ನೆ ಬರ್ತಡೇ, ಇಬ್ರಿಗೂ ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ ಎಲ್ಲರೂ ಸೇರ್ಕೊಂಡು. ಹ್ಯಾಪಿ ಬರ್ಡೇ ಟು ಯು, ಹ್ಯಾಪಿ ಬರ್ಡೇ ಟು ಯು, ಹ್ಯಾಪಿ ಬರ್ಡೇ ಅಜಯ್ ಆ್ಯಂಡ್ ರೋಹಿತ್, ಹ್ಯಾಪಿ ಬರ್ಡೇ ಟು ಯು. ಬರ್ತಡೇ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿಂದ ಹೊರಡ್ತಾ ಇದೀವಿ. ಕುಶಲಣ್ಣ ಗಾಡಿ ಇಲ್ಲೇ ಐತೆ, ಅವರೆಲ್ಲ ಹೊರಗಡೆ ಹೋಗೋರೆ. ಕುಶಲಣ್ಣ ಬರೋಣ, ನಿಮ್ಮ ಬರೋಷ್ಟೊತ್ತಿಗೆ ಬರ್ತಡೇ ಮುಗ್ದೋಯ್ತಪ್ಪ. ನಿಮ್ಮ ಬರೋಷ್ಟೊತ್ತಿಗೆ ಬರ್ತಡೇನ ಮುಗ್ದೋಯ್ತು. ಹಾಂ ಆಯ್ತು. ಇವತ್ತು ಎಷ್ಟು ಟ್ರಿಪ್ಪಿಂದ ಬೆಳಗ್ಗೆ ಮಾಡ್ತಾರ ಅಂತ ಸುಮಾರು ಒಂದು 4 ಟ್ರಿಪ್ ಆಯ್ತಲ್ಲ ಇವತ್ತು. ಕಂಟಿನ್ಯೂ ಹೊಡ್ತೀವಿ, 5ನೇ ಟ್ರಿಪ್ಪಿಗೆ ದೂರ ಆಗ್ತಾ ಇದೀವಿ ಇವತ್ತು. 2 ಗಾಡಿ 4 ಟ್ರಿಪ್ಪಿಂದ ಕಂಟಿನ್ಯೂ, ಜೊತೆಗೆ ಆ ಕಡೆಯಿಂದ ಲೋಡು ಜೊತೆಗೆ ಈ ಕಡೆಯಿಂದ ಲೋಡು, 2 ಗಾಡಿ ಹೊಡೆದಿದ್ದು. ಇವತ್ತೇ ದೂರ ಆಗ್ತಿದ್ವಿ. ಬಾಯ್ ಲೋಡ್ ಮಾಡ್ಕೊಂಬ ಬೆಳಿಗ್ಗೆ ಬರ್ರಿ. ನಾವು ಈಗ ಹೋಗೋಣ ಡೈರೆಕ್ಟಾಗಿ. ಮುಂದೆ ನಮ್ಮ ಮಂಜು ಅಣ್ಣ ಸಿಗ್ತಾರೆ ಅಲ್ಟ್ರಾ, ಅವ್ರ ಜೊತೆಗೆ ಹೋಗೋಣ. ಹತ್ತರ್ಗಿ ಟೋಲ್ ಹತ್ರ ಬಂದು ನಿಲ್ಲಿಸಿದ್ದೀವಿ. ನಮ್ಮ ಮಂಜಣ್ಣ ಸಿಕ್ತು. ಮಂಜಣ್ಣ ಏನು ಸಮಾಚಾರ? ಏನಿಲ್ಲ ಹೇಳ್ಬೇಕು, ನಮ್ದೇನೈತಣ್ಣ. ನಡಿ ಹೋಗೋಣ. ಇಬ್ಬರು ಲೋಡ್ ಮಾಡ್ಕೊಂಡು ಇವಾಗ ಜೊತೆಗೆ ಹೋಗ್ತಾ ಇದ್ದೀವಿ. ಅವ್ರದ್ದು ಬೇರೆ ಊರಾಗ ಲೋಡ್ ಆಯಿತು, ನಮ್ಮದು ಬೇರೆ ಊರಾಗೆ. ಹೋಗೋಣ ಜೊತೆಗೆ ಬಾ ಆರಾಮಾಗಿ. ಇದೇ ಭಾಗವೇ ಟೋಲ್ ಹತ್ರ ಬಂದು ಗಾಡಿ ಸೈಡ್ಗೆ ಹಾಕಿದ್ದೀವಿ. ಬಿಸಿಲು ಬಿಸಿಲು ಬಿಸಿಲು, ಟೈರ್ ಸಕ್ಕತ್ತು ಹಿಟ್ಟಾಗಿದ್ದಾವೆ. ಅಣ್ಣವರು ರೊಟ್ಟಿ ಕೊಟ್ಟಿದ್ದಾರೆ, ತಿಂತಾಯಿದ್ದೀವಿ. ಯಾರು ನೋಡಿರಿ, ಮನೆಯಿಂದ ತಂದಿರೋದು ಊಟ ಮಾಡ್ಕೊಂಡು ಹೋಗೋಣ ಆರಾಮಾಗೆ. ಧಾರವಾಡ ಸಿಂಗಲ್ ರೋಡಿಗೆ ಬಂದ್ವಿ. ಧಾರವಾಡ ಟೋಲ್ ಹತ್ರ ಟೈರ್ಗಳೆಲ್ಲ ಚೆಕ್ ಮಾಡ್ಕೊಂಡು ಹೋಗೋಣ ಒಂದ್ಸರಿ. ಹೀಟ್ ಆಗಿದಾವೆ ಲೈಟಾಗಿ, ಅಷ್ಟೇ ನೀಟಾಗಿಲ್ಲ, ಮೀಡಿಯಮ್ಮಾಗಿ ಆಗಿದ್ದಾವೆ. ಹೋಗ್ಬೋದು, ಏನು ಇದು ಪ್ರಾಬ್ಲಮ್ ಏನಿಲ್ಲ. ಆ ಕಡೆ ಎಲ್ಲ ಚೆಕ್ ಮಾಡ್ಕೊಂಬಂದೆ. ಇನ್ನು ಫ್ರಂಟ್ನ ಒಂದು ಚೆಕ್ ಮಾಡ್ಕೊಂಡು ಹೋಗೋಣ ಬರ್ರಿ. ಇವತ್ತು ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ ಫ್ರಂಟ್ ಲೋಡ್ ಆಗ್ಬಿಟ್ಟೈತೆ ಫುಲ್ಲು. ಫ್ರಂಟ್ ನೋಡ್ಬೋದು ಎಷ್ಟು ಹೈಟ್ ಆಗಿದೆ ಅಂತ. ಬ್ಯಾಕ್ ಸೈಡ್ ಈರುಳ್ಳಿನೇ ಇಲ್ಲ, ಎಲ್ಲ ಫ್ರಂಟ್ಗೆ ಹಾಕ್ಬಿಟ್ಟವ್ರೆ. ಹಂಗಾಗಿ ಗಾಡಿ ಸ್ವಲ್ಪ ಚೆನ್ನಾಗಿ ನುಗ್ತೈತೆ. ಬೇರೆ ಗಾಡಿಗಳಿಗೆ ಫ್ರಂಟ್ ಲೋಡ್ ಮಾಡಿಸಿದ್ರೆ ನುಗ್ಗಲ್ಲ, ಬೇರೆ ಗಾಡಿಗಳು ಯಾವುದ್ರಾಗೂ ನುಗ್ಗಲ್ಲ. ಬಟ್ ಭಾರತ್ ಬೆಂಜಲ್ಲಿ ಮಾತ್ರ ಫ್ರಂಟ್ ಲೋಡು ಮಿಡ್ ಲೋಡ್ ಮಾಡಿದಷ್ಟು ಗಾಡಿ ನುಗ್ಗುತ್ತೆ. ಬ್ಯಾಕ್ ಲೋಡ್ ಆದರೆ ಓಡೋದೇ ಇಲ್ಲ ಗಾಡಿ. ನೋಡ್ಬೋದು ಫ್ರಂಟೇ ಜಾಸ್ತಿ ಹೈಟ್ ಆಗಿರೋದು, ಬ್ಯಾಕ್ ಸೈಡ್ ಏನೇನು ಈರುಳ್ಳಿನೇ ಇಲ್ಲ ನೋಡ್ಬೋದು ಇಲ್ಲಿ. ಈಗ ಅನ್ಕೆ ಹೋಗೋಣ ಬರ್ರಿ. ಇವಾಗ ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪಾಗಿ ಬಂಕಾಪುರ ಟೋಲ್ಗೆ ಹೋಗಿ ಅಲ್ಲೊಂದು ಸರಿ ನಿಲ್ಲಿಸ್ಬಿಟ್ಟು ಟೈರ್ಗಳು ಚೆಕ್ ಮಾಡ್ಕೊಂಡ್ಬಿಟ್ರೆ ಬಂಕಾಪುರ ಬಿಟ್ಟರೆ ದಾವಣಗೆರೆ ಬೈಪಾಸು ಊಟಕ್ಕೆ. ಅದು ಬಿಟ್ಟರೆ ನಾನು ಸ್ಟಾಪಾಗಿ ಹೋಗ್ತಾ ಇರೋದೇ. ನನ್ನ ಸಬ್ಸ್ಕ್ರೈಬರ್ ಯಾರೋ ಬಂದ್ರೊಬ್ರು, ಯಾರೋ ನೋಡಿದ್ರು, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಬರ್ರಿ. ಕರೆಕ್ಟು 10:15ಗೆ ಬಂದು ದಾವಣಗೆರೆ ಹತ್ರ ಗಾಡಿ ನಿಲ್ಲಿಸಿದ್ದೀವಿ ಊಟಕ್ಕೆ. ಹರಿಹರ ಬೈಪಾಸ್ ಪಾಸ್ ಮಾಡಿಬಿಟ್ಟು ದಾವಣಗೆರೆ ಹತ್ತತ್ರ, ಹರಿಹರ ದಾವಣಗೆರೆ ಮಿಡ್ಲಲ್ಲಿ ಅಂದ್ಕೊಡ್ರಿ. ಎಲ್ಲ ಊಟ ಗೀಟ ಮಾಡ್ಕೊಂಡು ಬರೋಣ. ಆಯ್ ಆರಾಮಣ್ಣ, ಊಟ ಡೋರ್ ಹಾಕೇ ಬಿಟ್ಟ ಅಣ್ಣ. ಇಲ್ಲೇ ಹೋಟ್ಲ್ ಹತ್ರ ಹೋಗಿ ಊಟ ಮಾಡ್ಕೊಂಬಂದ್ವಿ. ಅವಾಗಲೇ ನಿಲ್ಸಿದ್ದು ಹೋಟ್ಲು ಕ್ಲೋಸ್ ಆಗಿತ್ತು, ಹಂಗಾಗಿ ಇಲ್ಲಿ ಬಂದ್ವಿ. ಆನ್ಗೂಡ್ ಹತ್ತತ್ರ ಇದ್ದೀವಿ ಆಲ್ರೆಡಿ. ಮುಂದೆ ಇನ್ನೊಂದು ಈರುಳ್ಳಿ ಗಾಡಿನೂ ಬಂತು, ಅದು ದಾಬಸ್ಪೇಟೆ ಗಾಡಿ. ಹಿಂದೆ ಇನ್ನೊಂದು ಗಾಡಿನೂ ಬಂತು. ಅವ್ರು ಇವಾಗ ಬಂದರು, ಹಂಗಾಗಿ ಇವಾಗ ಮಾಡ್ತಾರೆ. ನಮ್ಮಿಬ್ಬರದು ಊಟ ಆಯಿತು. ಇಲ್ಲಿಂದ 2 ಗಾಡಿ ಜೊತೆಗೆ ಬಿಡೋಣ. ಊಟ ಏನು ತೋರ್ಸೋಕೆ ಹೋಗಲಿಲ್ಲ. ದಾಲು 1-2 ರೊಟ್ಟಿ ತಿನ್ಕೊಂಬಂದಿದ್ದು, ರೈಸ್ ಗೀಸ್ ಏನು ತಿನ್ನಲಿಲ್ಲ. ನಿದ್ದೆ ಹೆವಿ ಬರ್ತದೆ ರೈಸ್ ತಿಂದ್ಬಿಟ್ರೆ. ಆಲ್ರೆಡಿ 12 ಗಂಟೆ, ಇನ್ನೊಂದು 5 ಅವರ್ಗೆ ಮಾರ್ಕೆಟ್ಗೆ ಹೊಡಿಬೇಕು. 3:15 ಟೈಮು, ಕರೆಕ್ಟಾಗಿ 3:29. ಶಿರಾ ಹತ್ರ ಇದ್ದೀವಿ. ಶಿರಾ ಬಿಟ್ಟು ಮುಂದೆ ಚಿಕ್ಕಳ್ಳಿ ಹತ್ರ ಫುಲ್ ಜಾಮಾಗಿ ಹೋಗೈತೆ. ಒಂದು 10-15 ನಿಮಿಷದಿಂದ ಫೈಟ್ ಮಾಡ್ತಾನೆ ಇದ್ದೀವಿ. ಗಾಡಿಗಳು ಮೂವ್ ಆಗ್ತಾನೆ ಇಲ್ಲ. ತುಮಕೂರು ಬೈಪಾಸಾಗೆ ಗಾಡಿ ಆಕ್ಸಿಡೆಂಟ್ ಆಗೈತೆ. ಏನಕ್ಕೆ ಹೋಗಿ ಹೊಡೆದಿರೋದು? ಲಾರಿನಾ ಏನಕ್ಕೆ ಹೋಗಿ ಹೊಡೆದಿರೋದು ಇದು? ಈ ಲಾರಿಗೆ ಹೋಗಿ ಇಲ್ಲಿಂದ ಬಂದು ಹೊಡೆದಿರೋದು ಅವರು.
ನೋಡ್ರಿ ಇಲ್ಲಿ ಗುರ್ತೈತೆ ಹಿಂದೆ. ಲಾರಿಗೆ ಹಿಂದಿಂದ ಹೊಡೆದ್ರೆ ಏನಾಗಲ್ಲ, ಮುಂದ್ಲಿಂದ ಹೊಡೆದ್ರೆ ಫುಲ್ ಡ್ಯಾಮೇಜ್ ಆಗೋದು. ಬ್ಯಾಕ್ ಸೈಡ್ ಏನೇನಾಗಿಲ್ಲ, ಫ್ರಂಟ್ ಫುಲ್ ಡ್ಯಾಮೇಜ್ ಆಗುತ್ತೆ ಲಾರಿದು. ಡ್ರೈವರ್ಗೆ ಏನೇನು ಆಗಿರುತ್ತೆ, ಫುಲ್ ರೈಟ್ ಸೈಡಾಗೆ ಹೊಡ್ತಾ ಬಿದ್ದೈತೆ. ಕ್ಯಾಚ್ ಅಂದರೆ ಎಲ್ಲ ಪಾಸ್ ಮಾಡಿಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಇವಾಗ ಇಲ್ಲಿಂದ ಶುರು ಬಸ್ಗಳ ಆಟ. ಇಲ್ಲಿಂದ ಬರೀ ಬಸ್ಗಳೇ ಸಿಗೋದು ನಮಗೆ, ಲಾರಿಗಳೇ ಸಿಗೋಲ್ಲ ಇವಾಗ. ಫುಲ್ ಬರೀ ಬಸ್ಗಳೇ ಸಿಗೋದು. ನಾನ್ ಸ್ಟಾಪಾಗಿ ಹೋಗೋಣ. ಡಾಬಾಸ್ಪೇಟೆಗೆ ಗಾಡಿ ನಿಲ್ಲಿಸ್ಬಿಟ್ಟು ಒಂದು ರೌಂಡು ಹೋಗೋಣಂತೆ. ಎಕ್ಸಾಕ್ಟಾಗಿ 6 ಗಂಟೆಗೆ ಕರೆಕ್ಟಾಗಿ ಗೊರಗುಂಟೆಪಾಳ್ಯಕ್ಕೆ ಬಂದಿದ್ದೀವಿ. ಮಾರ್ಕೆಟ್ ಒಳಗೆ ಹೋಗ್ಬೇಕು. ಇಲ್ಲಿಂದ ಒಂದು 5 ನಿಮಿಷದ ದಾರಿ ಅಷ್ಟೇ, ಆರಾಮಾಗಿ ಹೋಗ್ಬಿಡೋಣ.